आप देख रहे हैं बीजापुर समय, मैं आपके साथ खलील कलादगी। बीजेपी उम्मीदवार रमेश जिगजिनगी की हुई जीत। लोकसभा चुनाव 2019 बीजापुर मतक्षेत्र से बीजेपी उम्मीदवार रमेश जिगजिनगी ने अपने निकटतम प्रतिद्वंदी कांग्रेस जेडीएस गठबंधन उम्मीदवार डॉक्टर सुनीता देवानंद चौहान को 2,58,038 मतों के अंतर से मात देते हुए अपने जीत का सिलसिला कायम कर लोकसभा चुनाव में अपने जीत की हैट्रिक पूरी की, जिसके चलते आज शहर बीजापुर में बीजेपी कार्यकर्ता और रमेश जिगजिनगी के समर्थक जश्न मनाते हुए नजर आए। बीजेपी उम्मीदवार रमेश जिगजिनगी ने 6,35,867 वोट्स और कांग्रेस जेडीएस गठबंधन उम्मीदवार डॉक्टर सुनीता देवानंद चौहान ने 3,77,829 वोट्स हासिल किए। भारतीय जनता पार्टी के नरेंद्र मोदी ನೋಡ್ರಿ ಎಷ್ಟು ಆಶ್ಚರ್ಯ ಜನರು. ಚಿಕ್ಕೋಡಿನಲ್ಲಿ ಮೂರು ಚುನಾವಣೆಯನ್ನು ಜನ ನನಗೆ ಗೆಲ್ಲಿಸಿದ್ರು. ಮೂರು ಚುನಾವಣೆಯಲ್ಲಿ ಒಂದೇ ಸಲ ಗೆಲ್ಲಿಸಿದ್ರು 1,10,000 ಗೆಲ್ಲಿಸಿದ್ರು. ಎರಡನೇ ಸಲ 90,000 ಗೆಲ್ಲಿಸಿದ್ರು. ಮೂರನೇ ಸಲ 70,000 ಗೆಲ್ಲಿಸಿದ್ರು. ಹಳ್ಳಿ ನಾನು ಬಿಜಾಪುರ ಬಂದೆ. ಬಿಜಾಪುರ ಬಂದ ಮೇಲೆ ನೋಡ್ರಿ ಎಷ್ಟು ವಿಚಿತ್ರ ಇರ್ತದೆ ಜನರ ಭಾವನೆ ಹೆಂಗಿರ್ತದೆ. ಬಟ್ ಬಿಜಾಪುರ ಬಂದ ಮೇಲೆ ಮೊದಲನೇ ಚುನಾವಣೆ 41,000 ಗೆಲ್ಲಿಸಿದ್ರು. ಎರಡನೇ ಸಲ 71,000 ಗೆಲ್ಲಿಸಿದ್ರು. ಇವತ್ತು 2,10,000 ಮತಗಳಿಂದ ಗೆಲ್ಲಿಸ್ತಾರೆ ಅಂದರೆ ಎಂಥ ಆಶ್ಚರ್ಯಕರವಾದಂಥ ಸಂಗತಿ ಇದು ನೋಡಿ. ಆದರೆ ಪಾಯ ಹಾಕಿದವರು ಚಿಕ್ಕೋಡಿಯವರು ಈ ಚುನಾವಣೆ ಲೋಕಸಭಾ ಚುನಾವಣೆಯಲ್ಲಿ, ಮೇಲೆ ಗೋಡೆ ಕಟ್ಟಿದವರು ಬಿಜಾಪುರದವರು. ನನ್ನ ಈ ಕ್ಷೇತ್ರದ ಜನರಿಗೆ ನಾನು ಅಭಿನಂದನೆ ಹೇಳ್ತೀನಿ. ಈ ಗೆಲುವು ನನ್ನ ಗೆಲುವು ಅಲ್ಲ, ಇದು ನನ್ನ ಪಕ್ಷದ ಕಾರ್ಯಕರ್ತರ ಗೆಲುವು, ಈ ಭಾಗದ ಜನರ ಗೆಲುವು. ಅದರ ಜೊತೆಗೆ ಪಕ್ಷದ ಕಾರ್ಯಕರ್ತರ ಗೆಲುವಿನ ಜೊತೆಗೆ ನಮ್ಮ ನಾಯಕರಾಗಿರ್ತಕ್ಕಂಥ ನರೇಂದ್ರ ಮೋದಿಯವರು ದೇಶದಲ್ಲಿ ಮಾಡಿರ್ತಕ್ಕಂಥ ಅಭಿವೃದ್ಧಿಯ ಕೆಲಸಗಳನ್ನು ಮುಂದಿಟ್ಟು ಈ ಚುನಾವಣೆಯನ್ನು ಮಾಡಿದೆವು. ಇದು ಒಂದು ಪ್ರತಿರೀಕ. ಈಗ ನಿಮ್ಮನ್ನು ಸೋಲಿಸ್ಬೇಕಂತ ಮೂರು ಮಂದಿ ಸಚಿವರು ತಡೆ ತೊಟ್ಟಿದ್ರು, ಅವ್ರಿಗೇನು ಹೇಳ್ತಾರೆ? ನೋಡಿ, ನನ್ನನ್ನು ಯಾರು ಸೋಲಿಸ್ಬೇಕಂತ ಮಾಡಿದ್ರು, ನಾ ಎಂದೂ ಸೋಲು ಗೆಲುವುಗಳ ಬಗ್ಗೆ ಲೆಕ್ಕಾಚಾರ ಎಂದೂ ಹಾಕಿಲ್ಲ. ಆದರೆ ಜನರು ನನ್ನ ಪಾಲಿಗೆ ದೇವರು ಅಷ್ಟೇ, ಅಷ್ಟು ಮಾತ್ರ ಹೇಳ್ತೀನಿ. ನನ್ನ ಕಾರ್ಯಕರ್ತರು ನನಗೆ ದೇವರು. ಕಾಂಗ್ರೆಸ್ ಮುಕ್ತ ಹೋಗ್ತಾ ಇದೆ ಆಗ್ಯದಲ್ರಿ, ಇನ್ನೇನಾಗಬೇಕು ಅಲ್ರಿ? ರಾಜ್ಯದಲ್ಲಿ ಅಷ್ಟೇ, ಅದನ್ನು ಮುಕ್ತ ಆಗಿಬಿಟ್ಟದ. ಇಲ್ಲಿ ಎಲ್ಲ ನಾಯಕರು ಸೋತಾರೆ, ಯಾರೂ ಇಲ್ಲ. ಮೊಯ್ಲಿ ಕರಿಗೆ ಅವರು ಹೋದ್ರು, ಮೊಯ್ಲಿ ಸಾಹೇಬ್ರು ಹೋದ್ರು, ನಮ್ಮ ಆಮೇಲೆ ಮುನಿಯಪ್ಪನವರು ಹೋದ್ರು, ಇನ್ಯಾರು ಹೋಗ್ಬೇಕು? ದೇವೇಗೌಡರು ಸೋತಾರ್ರಿ, ಎಲ್ಲರೂ ಸೋತಾರ ಸರ್. ಮತ್ತೊಂದು ಸಲ ಕ್ಯಾಬಿನೆಟ್ ಪ್ರವೇಶ ಮಾಡ್ತೀರಿ ನೋಡ್ರಿ? ಮತ್ತೆ ಏನು ಗೊತ್ತಿಲ್ಲ, ಜನ ನಾನು ಅಭ್ಯರ್ಥಿ ಆದರೆ ಜನ ನನ್ನ ಮತ ಕೊಟ್ಟು ಗೆಲ್ಸಾರ. ಮುಂದೆ ಏನು ಮಾಡ್ತಾರೋ, ನಾನು ಪಕ್ಷಕ್ಕೆ ಬಿಟ್ಟದ್ದು. ಅವ್ರೇನು ನಿರ್ಣಯ ಮಾಡ್ತಾರೋ ನಾನು ಒಬ್ಬ ಕೆಲಸ ಅವ್ರು ಮಾಡೇ ಮಾಡ್ತಾರೆ. ಅವ್ರ ಕೆಲಸ ಇದೊಂದು, ಬರೀ ಮೈತ್ರಿ ಅಭ್ಯರ್ಥಿ ಬಿಜಾಪುರ ಅಷ್ಟೇ ಅಲ್ಲ, ದೇಶದಾಗೂ ತಾವು ನೋಡಿದಿರಿ ಇ ವಿ ಎಂ ಬಗ್ಗೆ ಅಬ್ಜೆಕ್ಷನ್ ಹಾಕೊಡ್ತಾರೆ. ಅವ್ರಿಗೇನು ನೆಲೆ ಸಿಗಲಿಲ್ಲ ಅಲ್ಲ, ಏನಿಲ್ಲ, ಒಂದು ಕಾರಣ ಬೇಕಲ್ಲ ಅದಕ್ಕಿಲ್ಲ, ಎಲ್ಲ ತಾವೇ ಒತ್ತೊಂದು ಗೆದ್ದಾರ ಅಂತ ಹೇಳ್ಕೊಟ್ಟು. ವಿಜಯಪುರ ನಗರದಲ್ಲಿ ಸ್ಟೈಲಿಶ್ ಉಡುಪಿನಲ್ಲಿ ಹೆಸರುವಾಸಿಯಾದ ಮೆಟಾಲಿಕ್ಸ್ ಫಾರ್ ರಂಜಾನ್ ಧಮಾಕ ಆಫರ್ 10-50% ಡಿಸ್ಕೌಂಟ್. ಮೆಟಾಲಿಕ್ ಸ್ಟೈಲಿಶ್ ವೇರ್ಸ್ ಮೆನ್ಸ್ ವುಮೆನ್ಸ್ ಕಿಡ್ಸ್ ವೇರ್ಸ್ ಗ್ರಾಹಕರಿಗೆ ರಂಜಾನ್ ಹಬ್ಬದ ಪ್ರಯುಕ್ತ 10-50% ಡಿಸ್ಕೌಂಟ್ ಆಫರ್ ಇದಲ್ಲದೆ ವುಮೆನ್ಸ್ ಅಂಡ್ ಕಿಡ್ಸ್ ಗ್ರಾಹಕರಿಗೆ ರಂಜಾನ್ ಹಬ್ಬದ ಪ್ರಯುಕ್ತ 10-50% ಧಮಾಕ ಆಫರ್. BLDE ರಸ್ತೆಯ SS ಕಾಂಪ್ಲೆಕ್ಸ್ ಎದುರಿನ ಅಕ್ಕ ಮಹಾದೇವಿ ಕ್ರಾಸ್ ರಸ್ತೆಯ ಗಂಜ್ ಪಕ್ಕದಲ್ಲಿ ವಿಜಯಪುರ. और खबरों के लिए जुड़े रहिएगा आपके अपने चैनल बीजापुर समय के साथ।